ಹ್ಯಾಪಿ ಅಪ್ಪು ಹಾಕು ಜಿಯಾಗ ಹಾಕು ಜಿಯಾಗೆ ಎಷ್ಟದು ಮಿಸ್ಟರ್ ಬ್ಲೂನು ತರಬೇಕಾಗಿತ್ತು ಇಲ್ಲ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಸಂಜೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಈ ಒಂದು ವ್ಲಾಗ್ನ ನಾನು ಶೂಟ್ ಮಾಡ್ಕೊಂಡಿದ್ದು ಲಾಸ್ಟ್ ಟ್ಯೂಸ್ಡೇ, ಬಟ್ ವ್ಲಾಗ್ ಕಂಟಿನ್ಯೂಸ್ ಆಗಿ ಹಾಕಕ್ಕೆ ಆಗ್ತಾ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಇದೆ. ಹಾಗಾಗಿ ಇವತ್ತು ವ್ಲಾಗ್ನ ಹಾಕ್ತಾ ಇದ್ದೀನಿ. ಐ ಹೋಪ್ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಮುಂದೆ ನಾನು ತುಂಬ ಇಂಪಾರ್ಟೆಂಟ್ ಒಂದು ವಿಷಯನ ಶೇರ್ ಮಾಡ್ಕೊಳ್ಬೇಕಾಗಿತ್ತು. 750,000 ರೂಪಾಯಿ ಗೆದ್ದಿದ್ದೀನಿ ನಾನು. ಈ ಒಂದು ಖುಷಿ ಮತ್ತೆ ಸಂತೋಷನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಲ್ವಾ? ಸೊ ವ್ಲಾಗ್ನ ಸ್ಕಿಪ್ ಮಾಡಿದಂತೆ ಕೊನೆವರೆಗೂ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನೆಲ್ಲ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ. ನನ್ನ ಮಗನಿಗಂತೂ ಫಿಶ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಈ ನಡುವೆ ಅವನು ಜಾಸ್ತಿ ಅಕ್ವೇರಿಯಂ ಮುಂದೆ ಹೋಗಿ ನಿಂತು ಫಿಶ್ನ ನೋಡ್ತಾ ಇರ್ತಾನೆ. ಅದರಲ್ಲೂ ಯಾಕೋ ಗೊತ್ತಿಲ್ಲ, ಒಂದು ಎರಡು ಫಿಶ್ ಎಲ್ಲ ಸತ್ತೋಗಿತ್ತು. ಹಾಗಾಗಿ ಜೀವನ್ ತೊಗೊಂಡು ಬಂದು ಈ ಶಾರ್ಕ್ ಫಿಶ್ನ ಹಾಕಿದ್ದಾರೆ. ಜಾಸ್ತಿ ಮನೆಯಲ್ಲಿ ಫಿಶ್ ಸಾಯ್ತಾ ಇದ್ರೆ ನನಗೂ ಒಂಥರ ಹಿಂಸೆ ಆಗುತ್ತೆ, ನೋಡೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಪ್ರತಿ ಟೈಮು ಕೂಡ ತೊಗೊಂಡ್ಬಂದು ಹಾಕ್ತೀವಿ, ಮತ್ತೆ ಒಂದೆರಡು ದಿನ ಇರುತ್ತೆ, ಮತ್ತೆ ಸತ್ತೋಗ್ಬಿಡತ್ತೆ. ಸರಿ ನೋಡೋಣ ಅಂತ ಈಗ ಫೈನಲ್ ಆಗಿ ಶಾರ್ಕ್ನ ಕೂಡ ತೊಗೊಂಡ್ಬಂದು ಹಾಕಿದ್ದೀವಿ. ಅಂದ್ಕೊಳ್ತೀನಿ ಇವತ್ತು ಮಂಗಳವಾರ ನಾನು ಸಂಜೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾಕೆಂತ ಅಂದರೆ ರೆಗ್ಯುಲರ್ ಆಗಿ ವ್ಲಾಗ್ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಮತ್ತು ಅಪ್ಪಂದು ಆಪ್ರೇಷನ್ ಆದಮೇಲಿಂದ ಮತ್ತೆ ವ್ಲಾಗ್ ಕೂಡ ಮಾಡ್ಕೊಂಡಿರಲಿಲ್ಲ. ಸೊ ಫೈನಲಿ ಇವತ್ತು ವ್ಲಾಗ್ನ ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ಮಧ್ಯಾಹ್ನ ಒಂದು ಡ್ರೆಸ್ ಆರ್ಡರ್ ಮಾಡಿದ್ದೆ ನಾನು, ಅದು ಕೂಡ ಡೆಲಿವರ್ ಆಗಿತ್ತು. ಸೊ ಯಾವ ರೀತಿ ಇದೆ ಡ್ರೆಸ್ ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೀವು ಹಾಗೆ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ನೀವು ಯಾಕೆ ಕೂಡಲೇ ಆ ವಿಡಿಯೋಸ್ನ ನೋಡ್ಬೋದು. ಸೊ ಫ್ರೆಂಡ್ಸ್, ಯಾವ ಡ್ರೆಸ್ನ ಆರ್ಡರ್ ಮಾಡಿದ್ದೆ ಮೀಶೋಯಿಂದ ಅಂತ ನೋಡ್ಕೊಂಡು ಬನ್ನಿ. ಅದಾದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ ಯಾವ ರೀತಿ ಇದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಯಾಕೆಂತ ಅಂದರೆ 483 ರುಪೀಸ್ಗೆ ನಿಜವಾಗ್ಲೂ ಎರಡು ಕಾಂಬೋ ಡ್ರೆಸ್ ವರ್ತ್ ಅಂತಲೇ ಅನಿಸ್ತು ನನಗೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಫಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಪಿಂಕ್ ಡ್ರೆಸ್, ಚೆನ್ನಾಗಿದೆ, ಮನೆಗೆ ಯೂಸ್ ಮಾಡ್ಬೋದಲ್ವಾ, ಒಂಥರ ಲಾಂಗ್ ಡ್ರೆಸ್ ಥರ ಇದೆ, ಚೆನ್ನಾಗಿದೆ. ಸೊ ಹಾಗಾಗಿ ಈ ಒಂದು ಡ್ರೆಸ್ನ ತೊಗೊಂಡೆ. ಫಸ್ಟ್ ಒನ್ ಇದು, ನನಗೂ ಕೂಡ ಪಿಂಕ್ ಕಲರ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ತೊಗೊಂಡೆ ಇದೊಂದು ಡ್ರೆಸ್ಸು. ಇದೊಂದು ಕೂಡ ಇವಾಗ ಎದ್ದು ಬಂದ. ದೆನ್ ಅದಾದ್ಮೇಲೆ ಇದು ಒಂದು ಡ್ರೆಸ್ಸು. ಆಲ್ಮೋಸ್ಟ್ ಎಲ್ಲದರಲ್ಲೂ ಬ್ಲ್ಯಾಕ್ ಮತ್ತು ಬ್ಲ್ಯಾಕ್ ಡ್ರೆಸ್ ಮತ್ತು ರೆಡ್ ಡ್ರೆಸ್ನ ಹುಡುಕ್ತಾ ಇರ್ತೀನಿ. ಅಷ್ಟೇ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಸೊ ನೋಡ್ಬೋದು, ಆ್ಯಕ್ಚುಲಾಗಿ ಒಂದು ಡ್ರೆಸ್ನ ಆರ್ಡರ್ ಮಾಡಿ ತರಿಸ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಅಂದರೆ, ಆ್ಯಕ್ಚುಲಾಗಿ ಫಸ್ಟಿಗೆ ಒಂದ್ಸಲಿ ಆರ್ಡರ್ ಮಾಡಿದ್ದೆ ನಾನು. ಅವಾಗ 453 ರುಪೀಸ್ ಇತ್ತು. ಆರ್ಡರ್ ಮಾಡಿದ್ದೆ ಯಾವಾಗ ಗೊತ್ತಾ, January 2 ಆರ್ಡರ್ ಮಾಡಿದ್ದೆ. ಬಟ್ ಅದು ನನಗೆ 17th January ಡೆಲಿವರ್ ಆಗಬೇಕಾಗಿತ್ತು, ಬಟ್ ಡೆಲಿವರ್ ಆಗಿರಲಿಲ್ಲ. ಸೊ ಆಲ್ಮೋಸ್ಟ್ 28 ತಾರೀಕುವರೆಗೂ ನನಗೆ ಡೆಲಿವರೇ ಆಗಿಲ್ಲ ಡ್ರೆಸ್ಸು. ಆಮೇಲೆ ನೋಡಿದ್ರೆ ರಿಜೆಕ್ಷನ್ ಕೋಡ್ ಕಾಲ್ ಮಾಡಿಬಿಟ್ಟು, ಈ ಮೀಶೋ ಡೆಲಿವರಿ ಪರ್ಸನ್ಸ್ ಎಲ್ಲ ಇರ್ತಾರಲ್ವ, ಅವ್ರು ಕಾಲ್ ಮಾಡಿಬಿಟ್ಟು ರಿಜೆಕ್ಷನ್ ಕೋಡ್ ಬಂದಿದೆ ಮೇಡಮ್, ರಿಜೆಕ್ಷನ್ ಕೋಡ್ ಹೇಳಿ ಅಂತ. ನಾನು ಯಾಕೆ ಹೇಳಬೇಕು ರಿಜೆಕ್ಷನ್ ಕೋಡು, ನಾನು ರಿಜೆಕ್ಟೇ ಮಾಡಿಲ್ವಲ್ಲ. ಆಮೇಲೆ ನಾನು ಒಂದು ಎರಡು ಮೂರು ಸರಿ ಮೀಶೋಗೆ ಕಾಲ್ ಮಾಡಿಬಿಟ್ಟು ಹೆಲ್ಪ್ ಸೆಂಟರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿದ್ದೆ. ಸೊ ಆವಾಗ ಅವ್ರು ಹೇಳಿದ್ರು, ನಿಮ್ಮ ಮೊಬೈಲ್ಗೆ ಯಾವುದೇ ರೀತಿ OTP ಬಂದರೆ ಶೇರ್ ಮಾಡ್ಕೊಳ್ಬೇಡಿ, ನಿಮ್ಮ ಪ್ರಾಡಕ್ಟ್ ಬಂದು ಮನೆಗೆ ಸೇರುತ್ತೆ ಅಲ್ವಾ, ಕೈಗೆ ಸೇರುತ್ತಲ್ವಾ, ಸೊ ಆವಾಗ ಮಾತ್ರನೇ ನೀವು OTPನ ಶೇರ್ ಮಾಡಿ ಅಂತ ಹೇಳಿಬಿಟ್ಟು. ಬಟ್ ಅದೇನೋ ಗೊತ್ತಿಲ್ಲ, ನನಗೆ ಒಂದು 2 ಸರಿ ನನಗೆ ರಿಜೆಕ್ಷನ್ ಕೋಡ್ ಕೇಳೋದಕ್ಕೆ ಅಂತ ಕಾಲ್ ಬಂತು. ನಾನು ಒಂದು 2 ಸರಿನೂ ಕೂಡ ನಾನು ಏನೂ ಹೇಳೋಕೆ ಹೋಗಲಿಲ್ಲ, ಬಿಕಾಸ್ ಹೆಲ್ಪ್ ಸೆಂಟರಲ್ಲಿ ಅವ್ರು ಹೇಳಿದ್ರಲ್ಲ ಹೇಳ್ಕೊಬೇಡಿ ಯಾವುದು OTPನ ಶೇರ್ ಮಾಡಬೇಡಿ ಅಂತ. ಸೊ ಹಾಗಾಗಿ ಶೇರ್ ಮಾಡಿರಲಿಲ್ಲ. ದೆನ್ ಅದಾದಮೇಲೆ ಮತ್ತೆ ನಾನು ಫೈನಲ್ ಆಗಿ ಒಂದು ಸರಿ ನೋಡಿದೆ, ಒಂದು 2 ಸರಿ ಹಂಗೆ ಕಾಲ್ ಬರ್ತಾ ಇತ್ತು. ಮೀಶೋ ಹೆಲ್ಪ್ ಸೆಂಟರಿಗೆ ಕಾಲ್ ಮಾಡಿದ್ಮೇಲೆ ಅವರು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ದಟ್ ಕ್ಯಾನ್ಸಲ್ ಆಯಿತು. ಸೀಸರ್ ಎಲ್ಲ ಇಟ್ಟಿದ್ದೆ ಅಲ್ವಾ, ಹಾಗಾಗಿ ಭಯ.
ಸೊ ಅದಾದಮೇಲೆ ನನಗೆ ಅದಕ್ಕೇನು ಅಮೌಂಟ್ ಇತ್ತು ಅದು ಕೂಡ ನನಗೆ ರಿಟರ್ನ್ ಬಂತು. ಆಮೇಲೆ ಮತ್ತೆ ನಾನು ರೀಆರ್ಡರ್ ಮಾಡಿದೆ ಈ ಒಂದು ಡ್ರೆಸ್ನ. ಆಮೇಲೆ ನನಗೆ ಇವತ್ತು ಈ ಪ್ರಾಡಕ್ಟ್ ಸಿಕ್ಕಿದೆ. ಸೊ ನನಗಂತೂ ಏನೋ ಒಂಥರ ಖುಷಿ ಆಯಿತು. ಸೊ ಏನೋ ಒಂದು ಡ್ರೆಸ್ ಆರ್ಡರ್ ಮಾಡಿರ್ತೀವಿ ಅದ್ರ ಮಧ್ಯೆ ಇದೊಂಥರ ಬೇರೆ ತಲೆನೋವು. ಅದಾದಮೇಲೆ ಇನ್ನೊಂದೇನಾಗಿತ್ತು ಗೊತ್ತಾ, ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. ಅವನು ಇದೇ ಒಂದು ಮೀಶೋಯಿಂದನೇ ಆಗಿರೋವಂಥದ್ದು. ಸೊ ಏನು ಅಂತ ಅಂದರೆ, ನನಗೆ ಒಂದು ಲೆಟರ್ ಬಂತು ಮೀಶೋಯಿಂದನೇ ರಿಸೀವ್ ಆಗಿರೋದು. ಆ ಒಂದು ಲೆಟರಲ್ಲಿ ಸ್ಕ್ರ್ಯಾಚ್ ಕಾರ್ಡ್ ಕೂಡ ಇತ್ತು. ಏನಂತ ಅಂದರೆ, ನಾನು 7,50,000 ಗೆದ್ದಿದ್ದೀನಿ ಕ್ಯಾಶ್ ಪ್ರೈಸ್. ಸೊ ದಟ್ ಅದರಲ್ಲಿ ಸ್ವಲ್ಪ ರೂಲ್ಸ್ ಎಲ್ಲ ಇತ್ತು. ಏನಂತ ಅಂದರೆ, ಫಸ್ಟ್ ನಾವು ಪೇಮೆಂಟ್ ಮಾಡಬೇಕು, ದೆನ್ ಅದಾದಮೇಲೆ ನಮಗೆ ದುಡ್ಡು ಬರುತ್ತೆ ನಮ್ಮ ಅಕೌಂಟಿಗೆ, ಈ ಥರದ್ದೆಲ್ಲ ಬಂದಿತ್ತು ಅದರಲ್ಲಿ. ನನಗೇನಂತ ಅಂದರೆ, ಒಂದು ಕಡೆ ಗೊತ್ತಿತ್ತು ಇದು ಫ್ರಾಡ್ ಅಂತ, ಸುಮ್ಮನೆ ಯಾಕೆ ನಂಬಬೇಕು ಅಲ್ವಾ ಅದನ್ನೆಲ್ಲ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ನಾನು ಆಮೇಲೆ ಹಾಗೆ ಬಿಡು ಇದನ್ನೆಲ್ಲ ಕೊಡ್ತಾರ ಸುಮ್ಮನೆ ಅಂದ್ಕೊಂಡು ನಾನು ಸುಮ್ಮನೆ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ದೆನ್ ಅದಾದಮೇಲೆ ಈ ಒಂದು ಡ್ರೆಸ್ ಇಶ್ಯೂಸ್ ಬೇರೆ ಆಯ್ತಲ್ವಾ, ಹೆಲ್ಪ್ ಸೆಂಟರಿಗೆ ಕಾಲ್ ಮಾಡಿದಾಗ ಅವ್ರಿಗೆ ಇದೇ ಹೇಳಿದೆ, ಈ ಥರ ನನಗೊಂದು ಲೆಟರ್ ರಿಸೀವ್ ಆಗಿದೆ ಮೇಡಮ್, ಅದರಲ್ಲಿ ಸ್ಕ್ರ್ಯಾಚ್ ಕಾರ್ಡ್ ಅಂತ ಹೇಳಿಬಿಟ್ಟು 7,50,000 ಬಂದಿದೆ, ಏನು ಮಾಡೋದು ಅಂತ. ಅವ್ರಂದ್ರು, ಮೇಡಮ್ ಅದಕ್ಕೆಲ್ಲ ರೆಸ್ಪಾಂಡ್ ಮಾಡೋದಕ್ಕೆ ಹೋಗ್ಬೇಡಿ. ಏನೇ ಈ ಥರ ಒಂದು ಲೆಟರ್ ಬಂದ್ರೂ ಅಥವಾ ಯಾವುದೇ ಈ ಥರ ಎಲ್ಲ ಏನಾದರೂ OTP ಶೇರ್ ಮಾಡ್ಕೊಳ್ಳಿ ಅಂತೆಲ್ಲ ಕೇಳಿದ್ರು, ಏನೂ ಶೇರ್ ಮಾಡ್ಕೊಬೇಡಿ ಅಂತ. ಅದಾದಮೇಲೆ ಗೊತ್ತಾಯಿತು, ಓಕೆ ಫೈನ್, ಇದೆಲ್ಲ ಫ್ರಾಡು, ಏನಕ್ಕೂ ನಾವು ರೆಸ್ಪಾಂಡ್ ಮಾಡಬಾರ್ದು ಅಂತ. ಈ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಯಾಕೆ ಅಂತ ಅಂದರೆ, ನನಗಾದಂಥ ಒಂದು ಎಕ್ಸ್ಪೀರಿಯೆನ್ಸ್ ನಿಮಗೂ ಕೂಡ ಯಾರಿಗಾದ್ರೂ ಒಬ್ರಿಗೆ ಆಗಿರುತ್ತೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ. ಅದಾದಮೇಲೆ ಯಾರಾದರೂ ನಿಮಗೆ ಇಫ್ ಇನ್ ಕೇಸ್ ನೀವು ಏನಾದರೂ ಮೀಶೋ ಅಥವಾ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಮಿಂತ್ರಾ ಆಗಿರ್ಬೋದು, ಏನಾದರೂ ಒಂದು ಆರ್ಡರ್ ಮಾಡಿರ್ತೀರ, ಆವಾಗ ನಿಮಗೆ ಕೈಗೆ ಪ್ರಾಡಕ್ಟ್ ಸೇರಿಲ್ಲ ಅಂತ ಅಂದಾಗ, ನೀವು ಯಾವುದೇ ರೀತಿಯಾದ OTP ನಿಮ್ಮ ಮೊಬೈಲಿಗೆ ಬಂದಿರುತ್ತಲ್ಲ ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಫ್ ಇನ್ ಕೇಸ್ ಏನಾದರೂ ಶೇರ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತ ಅಂದರೆ, ನಿಮ್ಮ ಅಕೌಂಟಲ್ಲಿ ಇರೋ ಬ್ಯಾಲೆನ್ಸ್ ಏನು ದುಡ್ಡಿರುತ್ತೆ ಅದನ್ನೆಲ್ಲ ಅವರು ಡ್ರಾ ಮಾಡ್ಕೊಳ್ತಾರೆ. ಸೊ ಈ ರೀತಿಯಾಗಿ ಆಗುತ್ತೆ. ಸೊ ದಯವಿಟ್ಟು ಯಾವುದೇ ಒಂದು OTPನ ನೀವು ಯಾರಿಗೂ ಕೂಡ ಶೇರ್ ಮಾಡ್ಕೊಳ್ಬೇಡಿ. ಸೊ ನನಗೆ ಆಗಿರೋವಂಥ ಒಂದು ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಅದರಲ್ಲೂ ಕೂಡ ಫಸ್ಟ್ ಟೈಮ್ ನಾನು ಎಲ್ಲರೂ ಹೇಳೋದನ್ನ ಕೇಳ್ತಾ ಇದ್ದೆ ಈ ಥರ ಹಿಂಗಾಗತ್ತೆ ಅಂತ. ಬಟ್ ನನಗೆ ಎಕ್ಸ್ಪೀರಿಯೆನ್ಸ್ ಆದಾಗ ನನಗೆ ಒಂಥರ ಆಗುತ್ತಲ್ಲ, ಒಂಥರ ಭಯ ಆಯಿತು. ಸೊ ಇದೊಂದು ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡ್ರೆ, ಯಾರಾದರೂ ಒಬ್ಬರಾದರೂ ಇದರಿಂದ ಎಚ್ಚೆತ್ಕೊಳ್ತಾರೆ ಅಲ್ವಾ, ಯಾರಿಗಾದರೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗ್ತಾನೆ ಇರುತ್ತೆ ಲೈಫಲ್ಲಿ. ಸೊ ಅವಾಗ ಒಂದು ಸ್ವಲ್ಪ ಯೋಚನೆ ಮಾಡಿ, ನಾನು ಅವತ್ತೊಂದಿನ ಸಡನ್ನಾಗಿ ಹೇಳ್ಬಿಡ್ತಾ ಇದ್ದೆ ಆ್ಯಕ್ಚುಲಾಗಿ ಏನಾಯಿತು ಅಂತ ಅಂದರೆ, ಅವ್ರಿಗೆ ಕೇಳಿ, ಮೇಡಮ್ ಈ ಥರ ನಿಮ್ಮ ಪ್ರಾಡಕ್ಟ್ ಬಂದುಬಿಟ್ಟು ದೊಡ್ಡಬಳ್ಳಾಪುರ ಹತ್ರ ಬಂದಿದೆ ಮೇಡಮ್, ನಿಮ್ಮ ಪ್ರಾಡಕ್ಟ್ ರಿಜೆಕ್ಟ್ ಕೋಡ್ ಬಂದಿದೆ, ನಿಮಗೆ ರಿಜೆಕ್ಷನ್ ಕೋಡ್ ಬಂದಿದೆ ಹೇಳಿ, ಸೊ ದಟ್ ನಾವು ನಿಮ್ಮ ಪ್ರಾಡಕ್ಟ್ನ ರಿಜೆಕ್ಟ್ ಮಾಡ್ತೀವಿ. ಮತ್ತು ಟೇರ್ ಆಗಿಬಿಟ್ಟಿದೆ ಅಂದರೆ ಪ್ಯಾಕೇಜಿಂಗ್ ಏನಿರುತ್ತೆ ಅದು ಟೇರ್ ಆಗಿದೆ, ಸೊ ದಟ್ ರಿಜೆಕ್ಟ್ ಮಾಡಿ ಕಳಿಸ್ತೀವಿ, ಅದಾದಮೇಲೆ ನಿಮ್ಮ ಮತ್ತೆ ರೀಆರ್ಡರ್ ಮಾಡ್ಕೊಳ್ಬೇಕು ಅಂತ. ನಾನಂದೆ, ಆಯಿತು ಸರ್, ಟೇರ್ ಆಗಿದ್ರೂ ಪರವಾಗಿಲ್ಲ, ಪ್ರಾಡಕ್ಟ್ನ ತಂದು ಕೊಡಿ ಅಂತ ಹೇಳಿದೆ. ಆಮೇಲೆ ನೋಡಿದ್ರೆ ಅವರು ಪಟ್ ಅಂತ ಕಾಲ್ ಕಟ್ ಮಾಡಿದ್ರು. ನನಗೆ ಆವಾಗ ಗೊತ್ತಾಯಿತು, ಓಕೆ ಫೈನ್, ಇದು ಫ್ರಾಡು ಅಂತ. ಯಾಕಂದರೆ ರಿಜೆಕ್ಷನ್ ಕೋಡು ಅಂದಿದ ತಕ್ಷಣ ಈ ಮೀಶೋದವ್ರು ಕಾಲ್ ಮಾಡ್ತಾರೆ ಅಂದಿದ ತಕ್ಷಣ ನಾವೇನು ಮಾಡ್ತೀವಿ, ಶೇರ್ ಮಾಡ್ಕೊಂಬಿಡ್ತೀವಿ. ಬಟ್ ಖಂಡಿತವಾಗ್ಲೂ ಯಾವುದೇ ಒಂದು OTPನ ಆಗಿರ್ಬೋದು, ಏನೇ ಆಗಿರ್ಬೋದು, ಯಾರ ಹತ್ರನೂ ಶೇರ್ ಮಾಡ್ಕೊಳ್ಬೇಡಿ, ಅದರಿಂದ ನಿಜವಾಗ್ಲೂ ತುಂಬಾ ತೊಂದರೆ ಆಗುತ್ತೆ. ಸೊ ಇದನ್ನು ಕೂಡ ಅಷ್ಟೇ, ಒಂದು ಈ ಡ್ರೆಸ್ಸಿಂದ ಆ್ಯಕ್ಚುಲಾಗಿ ಇದೆಲ್ಲ ಕೂಡ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದೆ. ಸೊ ಫೈನಲಾಗಿ ಇದು ಹಾಕ್ಕೊಂಡಾಗೆಲ್ಲ ಈ ಒಂದು ಡ್ರೆಸ್ನ ಅದೊಂದು ಥಾಟ್ ಬರ್ತಾ ಇರುತ್ತೆ, ಒಂದು ಸ್ವಲ್ಪ ಹುಷಾರಾಗಿರಬೇಕು ಅನ್ನೋದು. ಸೊ ಏನೋ ಒಂದು ಖುಷಿ ಆಯಿತು, ಇದೊಂದು ಡ್ರೆಸ್ ತೊಗೊಳ್ಬೇಕು ಅನ್ನೋದೊಂದು ಇತ್ತು. ಸೊ ಹಾಗಾಗಿ ತೊಗೊಂಡೆ. ಸೊ ಇದ್ರ ಮಧ್ಯೆ ಇದನ್ನೆಲ್ಲ ಶೇರ್ ಮಾಡ್ಕೊಂಡೆ ನಿಮ್ಮ ಜೊತೆ. ಸೊ ಬನ್ನಿ ಫ್ರೆಂಡ್ಸ್, ಸಂಜೆ ಯಾವ ರೀತಿ ಹೋಗುತ್ತೆ ಬ್ಲಾಗ್ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಅಪ್ಪು ಎದ್ದಿದ್ದಾನೆ, ಅವನಿಗೆ ಹಾಲು ಕೊಡಬೇಕು. ಅಪ್ಪು ಚೆನ್ನಾಗಿದೆ ಮೊನ್ನೆ ಮಮ್ಮಿ ಡ್ರೆಸ್ಸು, ಚೆನ್ನಾಗಿದೆಯಾ? ಚೆನ್ನಾಗಿದೆ ಮೊನ್ನೆ, ಚೆನ್ನಾಗಿದೆಯಾ? ಇದು ಚೆನ್ನಾಗಿದೆಯಾ? ಹಾಂ, ಚೆನ್ನಾಗಿದೆಯಾ? ಹಾಂ, ಚೆನ್ನಾಗಿತ್ತಪ್ಪ, ಚೆನ್ನಾಯ್ತಾ? ಎಸ್, ನೋ, ಎಸ್. ಅವ್ನು ಇವಾಗ ತಾನೆ ಎದ್ದು ಬಂದಿದ್ದಾನಲ್ಲ, ಅದಕ್ಕೆ ನಿದ್ದೆ ಇನ್ನು ಅವನಿಗೆ. ಸೊ ಎಲ್ಲಾದರೂ ಏನಾದರೂ ಡ್ಯಾಮೇಜ್ ಆಗಿದೆಯಾ ನೋಡ್ಕೊತೀನಿ. ಸೊ ನಿಜವಾಗ್ಲೂ ಬಟ್ಟೆ ತುಂಬಾ ಚೆನ್ನಾಗಿದೆ, ನಾನು ಎಷ್ಟು ಉದ್ದ ಇದ್ದೀನೋ ಅಷ್ಟು ಉದ್ದನೂ ಬರುತ್ತೆ, ಚೆನ್ನಾಗಿದೆ. ನೈಟಿ ಎಲ್ಲ ತೊಗೊಳೋ ಬದಲು ಇದನ್ನು ತೊಗೋಬೋದಲ್ಲ, ಸುಮ್ಮನೆ ಮನೆಯಿಂದ ಹಾಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಕ್ರೇಪ್ ಸಿಲ್ಕು ಇದು, ಚೆನ್ನಾಗಿದೆ. ನಮ್ಮ ಮನೆಯಲ್ಲಿ ಒಂದು ಫಿಶ್ ಸತ್ತೋಗ್ಬಿಟ್ಟಿದೆ. ಸೊ ಹಾಗಾಗಿ ಇವಾಗ ಕ್ಲೀನ್ ಮಾಡಬೇಕು ಅಂತ ಕ್ಲೀನ್ ಮಾಡೋಕ್ಕೆ ತೊಗೊಂಡಿದ್ದೀವಿ. ಜೀವನ್ ಕ್ಲೀನ್ ಮಾಡ್ತಾರೆ, ನಾನು ಫಿಶ್ ಎಲ್ಲ ತಗ್ತಾಕ್ತೀನಿ. ನನ್ನ ಮಗ ನೋಡು ಏನಾಯ್ತು, ಸೌಂಡ್ ಕಡಿಮೆ ಮಾಡಿ ಹೇಳು ಏನಾಯ್ತು. ಅಯ್ಯೋ ಏನಾಯ್ತು, ಏನಾಯ್ತು ಫಿಶ್ಗೆ?
ಏನಾಯ್ತು ಫಿಶ್ ಅಬ್ಬು ಅಯ್ಯೋ ಪಾಪ ಫಿಶ್ ಅಯ್ಯೋ ಪಾಪ ಕ್ಲೀನ್ ಮಾಡೋಣ ಓಕೆ ಕ್ಲೀನ್ ಮಾಡೋಣ ಓಕೆ ಮಾಡು ನನಗೆ ಇದು ಥಮ್ಸ್ ಅಪ್ ಮಾಡೋಕ್ಕೆ ಬರೋದಲ್ಲ ಅದಕ್ಕೆ ಮಾಡಿ ಹಿಂಗೆ ಓಕೆ ನೀನು ಮಾಡು ಅದೇನೋ ಗೊತ್ತಿಲ್ಲ ನಮ್ಮನೇನಲ್ಲಂತೂ ಸಖತ್ತು ಫಿಶ್ ಎಲ್ಲ ಸಾಯ್ತಾ ಇದ್ದಾವೆ ಅಟ್ಲೀಸ್ಟ್ ವಾರಕ್ಕೊಂದು ಎರಡು ಫಿಶ್ ಆದರೂ ಸತ್ತೋಗಿರುತ್ತೆ ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ ನೀರಿಂದ ಏನಾದರೂ ಪ್ರಾಬ್ಲಮ್ಮಾ ಅಥವಾ ಏನು ಅಂತ ಹಿಂದಿನ ದಿನ ತಾನೇ ಜೀವನ್ ಶಾರ್ಕ್ ಫಿಶ್ ತೊಗೊಂಬಂದು ಹಾಕಿದ್ರು ಎರಡು ಅದರಲ್ಲಿ ಒಂದು ಮತ್ತೆ ಸತ್ತೋಗ್ಬಿಟ್ಟಿದೆ ಅದಕ್ಕೆ ಜೀವನ್ ವಾಶ್ ಮಾಡ್ತಾಯಿದ್ದಾರೆ ಇವಾಗ ಅಕ್ವೇರಿಯಮ್ನ ನಾನೇನು ಅಷ್ಟಾಗಿ ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡೋದಿಲ್ಲ ತುಂಬ ರೇರ್ ನಾನು ಕ್ಲೀನ್ ಮಾಡೋದು ಯೂಶ್ವಲಾಗಿ ಜೀವನ ಕ್ಲೀನ್ ಮಾಡ್ತಾರೆ ಹಾಗೇನೆ ಇವಾಗ ಅವರು ಫಿಶ್ ಎಲ್ಲ ನಾನು ತೆಗ್ದು ಹಾಕ್ಬಿಟ್ಟು ಕೊಟ್ಟೆ ಆಮೇಲೆ ಫಿಶ್ ಟ್ಯಾಂಕ್ ಎಲ್ಲ ಬಿಡು ಎದುರಿಸ್ಬಿಡ ನೀನು ಆಮೇಲೆ ಮಿಸ್ಟರ್ ಬ್ಲೂ ತರ್ಕೊಂಬರ್ಬೇಕಿತ್ತು ಇಲ್ಲ ಖಾಲಿ ಆಯ್ತು ಏನ್ ಮಗನೆ ನಿಂದು ಏನ್ ಮಾಡೋಣ ಹೇಳು ತಗೊಂಬರೋಣ ಹೊಸ ಫಿಶ್ ಹೊಸ ಫಿಶ್ ತರೋಣ ಫಿಶ್ ತಗೊಂಬರೋಣ ಎಸ್ ಎಸ್ ಮಮ್ಮಿ ತಗೊಂಡ್ ಬರೋಣ ನಾವು ಅವರಪ್ಪ ಫಿಶ್ ಟ್ಯಾಂಕ್ ತೊಳಿತಾ ಇದ್ದಾರೆ ಹಿಂದಿಂದಾನೆ ಓಡಾಡ್ತಾ ಇದ್ದಾನೆ ಅವನಿಗೆ ಫಿಶ್ ಸತ್ತೋಗ್ಬಿಟ್ಟಿದ್ಯಲ್ಲ ಅದಕ್ಕೆ ಅಯ್ಯೋ ಅಬ್ಬು ಮಮ್ಮಿ ಅಬ್ಬು ಮಮ್ಮಿ ಅಂತ ಅಂತಾನೆ ಇದ್ದಾನೆ ಅವಾಗಿಂದ ತಗೊಂಬರೋಣ ಅಂತ ಹೇಳ್ತಾ ಇದ್ದೀನಿ ನೋಡ್ಬೇಕು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಅಪ್ಪು ಬಾ ಹಾಗೆಯೇ ಬೆಳಗ್ಗೆ ಇವತ್ತು ನಾನು ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡಿದ್ದೆ ಸೊ ಅವರು ಈ ಥರ ಕಾಳುಗಳನ್ನೆಲ್ಲ ಹಾಕ್ಬಿಟ್ಟು ದೋಸೆ ಮಾಡಿದರು ಅದರಲ್ಲೂ ಕೂಡ ಈ ಕಡಲೆಕಾಳುವನ್ನು ಹಾಕ್ಬಿಟ್ಟು ದೋಸೆ ಮಾಡಿದರು ತುಂಬಾ ಚೆನ್ನಾಗಿ ಬಂದಿತ್ತು ಸರಿ ಆಯಿತು ನಾನು ಒಂದ್ಸರಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ ಇಲ್ಲಿ ನಾನು 3 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ ಹಾಗೆಯೇ ಒಂದು 1/4 ಗ್ಲಾಸಷ್ಟು ಕಡಲೆಕಾಳು ಹಾಕ್ಕೊಂಡಿದ್ದೀನಿ ಆಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ ಅದಾದಮೇಲೆ ಹೆಸರುಕಾಳು ಆಮೇಲೆ ಒಂದು ಸ್ವಲ್ಪ ಸಾಬುದಾನ ಹಾಕ್ಕೊಂಡು ಎಲ್ಲದನ್ನು ನೀಟಾಗಿ ತೊಳೆದುಬಿಟ್ಟು ನೆನೆಸಿ ಇಟ್ಟಿದ್ದೀನಿ ಇನ್ನು ದೋಸೆಗೆಲ್ಲ ನೆನೆಸಿದಾದಮೇಲೆ ತುಪ್ಪ ಮಾಡ್ಕೊಳ್ಬೇಕಾಗಿತ್ತು ನಾನೊಂದು 15-20 ದಿನ ಆಗಿತ್ತು ಕೆನೆ ಎಲ್ಲ ತೆಗ್ದಿಡ್ತಾ ಇದ್ದೆ ಹಾಗೆಯೇ ಒಂದು ಸ್ವಲ್ಪ ಮೊಸರು ಹಾಕಿ ಇಟ್ಟಿದ್ದೆ ಹಿಂದಿನ ದಿನ ಇವಾಗ ತುಪ್ಪ ಕೂಡ ಮಾಡಿದ್ದೀನಿ ಮನೆಯಲ್ಲೇ ತುಪ್ಪ ಮಾಡ್ಕೊಳ್ತೀನಿ ಯೂಶ್ವಲಾಗಿ ನನ್ನ ಮಗನಿಗೋಸ್ಕರ ಸೊ ಇವಾಗ ಸಂಜೆ ನಾನು ಮತ್ತೆ ನೆನೆಸಿಟ್ಟಿದ್ನಲ್ಲ ದೋಸೆಗೆ ಅಂತ ಅದು ಕೂಡ ಚೆನ್ನಾಗಿ ಕಾಳೆಲ್ಲ ನೆಂದಿದೆ ಮಿನಿಮಮ್ ಕಡಲೆಕಾಳು ಹಾಕಿರೋದ್ರಿಂದ 8 ಅವರ್ ನೆನೆಸ್ಬೇಕು ಅಂತ ಹೇಳಿದರು ಸೊ ಅಕ್ಕಿ ಮತ್ತು ಕಾಳುಗಳು ಎಲ್ಲ ತುಂಬಾ ಚೆನ್ನಾಗಿ ನೆಂದಿತ್ತು ಸರಿ ಟೈಮ್ ಆಗಲೇ 8 ಗಂಟೆ ಆಗಿತ್ತಲ್ಲ ಜೀವನ್ ಹೇಗಿದ್ರು ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ರು ಅಷ್ಟೊತ್ತಿಗೆ ನಾನು ಕೂಡ ಈ ದೋಸೆ ಹಿಟ್ಟಿಗೆಲ್ಲ ರುಬ್ಬಿಟ್ಬಿಡೋಣ ಅಕ್ಕಿನ ಅಂತ ಹೇಳಿಬಿಟ್ಟು ಅಡುಗೆ ಮನೆಗೆ ಬಂದೆ ಅಡುಗೆ ಇವತ್ತು ನಾನು ಮಧ್ಯಾಹ್ನನೇ ಮಾಡಿರೋದ್ರಿಂದ ಮತ್ತು ಸಂಜೆಯೂ ಅಡುಗೆ ಮಾಡೋ ಕೆಲಸ ಇರಲಿಲ್ಲ ನನಗೆ ಮತ್ತು ಇವಾಗ ನಾನು ದೋಸೆಗೆಲ್ಲ ರುಬ್ಬಿಟ್ಬಿಟ್ರೆ ಇನ್ನೇನು ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದು ಅಷ್ಟೇ ನೆಕ್ಸ್ಟ್ ಮಾರ್ನಿಂಗ್ ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ತುಂಬಾ ಚೆನ್ನಾಗಿ ಬಂದಿತ್ತು ದೋಸೆ ಕೂಡ ನನ್ನ ಮಗನಿಗಂತೂ ತುಂಬಾ ಇಷ್ಟ ದೋಸೆ ಅಂತ ಅಂದರೆ ಹಾಗಾಗಿ ಒಂದು ಸ್ವಲ್ಪ ಏನಾದರೂ ಡಿಫ್ರೆಂಟ್ ಆಗಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈ ಸರಿ ಕಡಲೆಕಾಳು ಹಾಕಿದ್ನಲ್ಲ ಅದೇ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿತ್ತು ನೀವು ಒಮ್ಮೆ ಟ್ರೈ ಮಾಡಿ ಕಂಪ್ಲೀಟ್ ರೆಸಿಪಿ ನಾನು ತೋರಿಸೋದಕ್ಕಾಗಲಿಲ್ಲ ದೋಸೆ ಅಂತೂ ತುಂಬಾ ಚೆನ್ನಾಗಿ ಬಂತು ಸೊ ಖಂಡಿತವಾಗ್ಲೂ ನೀವು ಟ್ರೈ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ ಹಾಗೆಯೇ ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು ತುಪ್ಪ ಹಾಕ್ಕೊಂಡು ದೋಸೆಗೆ ತಿಂದ್ರೆ ಅಂತೂ ಸಖತ್ತಾಗಿರುತ್ತೆ ಸೊ ಎಣ್ಣೆ ಬದಲಿಗೆ ತುಪ್ಪ ಹಾಕ್ಕೊಳ್ಳಿ ಇನ್ನೂ ಸಖತ್ತಾಗಿರುತ್ತೆ ನಾನು ದೋಸೆಗೆ ಚಟ್ನಿ ಮಾಡಿದೆ ಕಾಯಿ ಚಟ್ನಿ ತುಂಬಾ ಚೆನ್ನಾಗಿತ್ತು ಟೇಸ್ಟು ನನ್ನ ಮಗ ಚಟ್ನಿ ಜೊತೆ ಅಷ್ಟೊಂದು ಏನು ತಿನ್ನಲ್ಲ ದೋಸೆನ ಅವನಿಗೆ ಮಾಮೂಲಿ ಖಾಲಿ ದೋಸೆನೇ ಮಾಡಿಬಿಟ್ಟು ಕೊಡ್ತೀನಿ ಅವನು ತುಪ್ಪದ ಜೊತೆ ತಿಂತಾನೆ ತುಂಬಾ ಇಷ್ಟಪಟ್ಟು ಹಾಗೆಯೇ ಇವಾಗ ನಾನು ಕೂಡ ತಿಂಡಿ ಮಾಡ್ಕೊಳ್ತೀನಿ ಸೊ ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಐ ಹೋಪ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸಿಗೋಣ ಮುಂದಿನ ವಿಡಿಯೋನಲ್ಲಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಬಾಯ್